हलो फ्रेंड्स, वेलकम टू ग्लोबल ऑनलाइन कन्नड। फ्रेंड्स, निवेलू कर्नाटक टी ई टी एग्जाम अटेंड आगदीरा, एलू कूड़ा प्रोविजनल आंसर की चेक मारिदीरा। सो एलू कूड़ा यह फाइनल आंसर की वेटन मारता। सो एलू हलवु प्रश्न ओडाड़ता है। सो नहीं हलवर विद्यार्थी नमेंगे ग्रेस मार्क्स बैंक हलवु प्रश्न केदी। सो एल प्रश्न कूड़ा नानु आलरे वो वीडियो अपलोडी। सो आडियो नहीं नोड़कोबू। अदे रीति वीडियो ना यहा कर्नाटक टी ई टी रिसल्ट डिक्लेर आगबू एंबे डिस्कशन मातावी। सो नावे कर्नाटक टी ई टी एग्जामिनेशन डेट आगेबू, प्रोविजनल आंसर की डेट आगेबू। सो अदे रीति आक्षेपणे सल्लिसलु कोट्ट ओंदु डेट आगिरबहुदु। इवेल्लवन्नु अध्ययन माडिद्रे इवत्तु आक्षेपणेगळन्नु सल्लिसंद्रे नवंबर 17 आक्षेपणेगळन्नु सल्लिसलु ओंदु कोनेय दिनवागिदे। सो नाळेयिंद यारिगू कूड ई ओंदु आक्षेपणेगळन्नु सल्लिसलु अवकाश इरोदिल्ल। सो आक्षेपणेगळन्नु एल्लरू कूड आन्लैन अल्लि आक्षेपणेगळन्नु सल्लिसिर्तीर। सो कर्नाटक टी ई टी इलाखेयवरु एनु माड्तारे, नाळेयिंद ई ओंदु समयवन्नु तेगेदुकोंडु एल्ल आक्षेपणेगळन्नु अध्ययन मातर यहा प्रश्न आक्षेपण सलिए। सो यहा उत्तर रिवैजे अदे मूल आधार ऐने व्यार्थी मूल आधार सलिए। सो इवेल अध्ययन वो तंडव रचने। सो आक्षेपण उत्तर प्रश्न इलाखया प्रश्न उत्तर तपे। सो एलू सरिया आपशन को। सो यह रीति मूल आधार अध्ययन माता हर। सो मूल आधार अध्ययन मिट्टू वो फाइनल डिसीजन के बरतर यहा प्रश्न ग्रेस मार्क्स को यहा प्रश्न डिलीट माता है। सो वो वे ऐन इलाखेवर यदे वो प्रश्न के ग्रेस मार्क्स अलू कूड़ा अप्लाई आगते केवल ऑब्जेक्शन सल्लिसिदवरिगे अष्टे अल्ल, एल्लरिगू कूड़ा आ ग्रेस मार्क्स बरता है। वो वे प्रश्न डिलीट आदरे कट ऑफ मार्क्स कूड़ा मिनिमम एलिजिबिलिटी मार्क्स कूड़ा कड़मे मातरे। सो ई रीतिया बेस मेले ना हादसे। सो इले एक्सामिनेशन डेटू प्रोविजनल आंसर की डेटू मत आक्षेपण सलोन डेट यह प्रकार ना हादसे आक्षेपण उत्तर अध्ययन मत मूलाधार सर नोड़कू सुमार इलू 15-20 दिन आवश्यकता है नन अस्ता है। सो अदर प्रकार ना हादसे कर्नाटक टी ई टी रिसल्ट डिसेंबर मोदल अथवा एरने वारदली घोषिसबहुदु अंत ननगनिस्ता इदे। सो अवरु इन्नोंदु सारी फाइनल आंसर की गळन्नु नीडुत्तारे, फाइनल आंसर की जोतेगिने रिजल्ट कूड डिक्लेर आगता इदे। सो इवागिन ओंदु कटाप अन्नु नोडिद्रे नावु जनरल मेरिट गागि 90 अंकगळु मत्ते ओबीसी अवरिगू कूड 90 अंकगळन्नु निगदि माडिदारे। मत्ते इदर जोतेगे एस सी एस टी कैटगरी अवरिगे 83 अंकगळु 82 गिंत ಹೆಚ್ಚಿನ ಅಂಕಗಳನ್ನು ನಿಗದಿ ಮಾಡಿದ್ದಾರೆ। ಸೋ ಈ ಒಂದು ಯಾರೆಲ್ಲ ಈ ಕಟ್ ಆಫ್ ನ ನಿಯರ್ ಅಂಕಗಳನ್ನು ಪಡೆದಿರ್ತೀರಾ ಓಪನ್ ಅನ್ನು ಕಳೆದುಕೊಳ್ಳಬೇಡಿ। ಸೋ ಫೈನಲ್ ಆನ್ಸರ್ ಕೀನಲ್ಲಿ ಸ್ವಲ್ಪ ರಿವೈಸ್ ಆಗೋ ಚಾನ್ಸಸ್ ಕೂಡ ಇರ್ತದೆ। ಕೆಲವೊಂದು ಕೆಲವೊಂದು 2-3 ಪ್ರಶ್ನೆಗಳ ಉತ್ತರಗಳು ಹೆಚ್ಚಿಗೆ ಬರೋ ಚಾನ್ಸಸ್ ಇರುತ್ತೆ। ಸೋ ಹೀಗಾಗಿ ಯಾರು ಕೂಡ ಓಪನ್ ಅನ್ನು ಕಳೆದುಕೊಳ್ಳದೆ ವೇಟ್ ಅನ್ನು ವೇಟ್ ಮಾಡಬೇಕು। ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ತುಂಬಾನೇ ಕಡಿಮೆ ಅಂಕಗಳನ್ನು ಪಡೆದುಕೊಂಡಿರ್ತೀರಾ, ನಮ್ಮದು ಈ ಸಾರಿ ಕರ್ನಾಟಕ ಟಿಇಟಿ ಆಗಲ್ಲ ಅಂತ ಬೇಜಾರಾಗಿರ್ತೀರಾ, ಅವರೆಲ್ಲ ಇವಾಗ ಮತ್ತೆ ಸೆಂಟ್ರಲ್ ಟಿಇಟಿ ಅನ್ನು ಕೂಡ ಕಾಲ್ ಮಾಡಿದ್ದಾರೆ। ಈ ಸೆಂಟ್ರಲ್ ಟಿಇಟಿ ಗಾಗಿ ಕೂಡ ನೀವು ಅಪ್ಲೈ ಅನ್ನು ಮಾಡಬಹುದು। ಬಟ್ ಸೆಂಟ್ರಲ್ ಟಿಇಟಿ ಮತ್ತೆ ಕರ್ನಾಟಕ ಟಿಇಟಿ ಗೆ ನಾವು ಹೋಲಿಸಿದ್ರೆ ಈ ಕರ್ನಾಟಕ ಟಿಇಟಿ ಬಂದ್ಬಿಟ್ಟು ಕನ್ನಡ ಮತ್ತೆ ಇಂಗ್ಲಿಷ್ ಲ್ಯಾಂಗ್ವೇಜ್ ನಲ್ಲಿ ಇರುತ್ತೆ। ಇದು ಕರ್ನಾಟಕ ಸ್ಟೇಟ್ ಗೆ ಮಾತ್ರ ಅಪ್ಲೈ ಆಗ್ತಾ ಇದೆ। ಅಂದ್ರೆ ನೀವು ಏನಾದರೂ ಕರ್ನಾಟಕ ಟಿಇಟಿ ಅನ್ನು ಕ್ಲಿಯರ್ ಮಾಡಿದ್ರೆ ಕರ್ನಾಟಕದಲ್ಲಿರುವ ಯಾವುದೇ ಅನುದಾನಿತ ಅನುದಾನ ರಹಿತ ಅಥವಾ ಖಾಸಗಿ ಶಾಲೆಯಲ್ಲಿ ನೀವು ಶಿಕ್ಷಕರಾಗಿ ಕೆಲಸವನ್ನ ಮಾಡಬಹುದು। ಅದರ ಜೊತೆಗೆ ನೀವು ಏನಾದರೂ ಸೆಂಟ್ರಲ್ ಟಿಇಟಿ ಅನ್ನು ಕ್ಲಿಯರ್ ಮಾಡ್ಕೊಂಡ್ರೆ ಕರ್ನಾಟಕದಲ್ಲಿರುವ ಎಲ್ಲ ಅನುದಾನಿತ ಅನುದಾನ ರಹಿತ ಮತ್ತು ಖಾಸಗಿ ಶಾಲೆಗಳಲ್ಲಿ ವರ್ಕ್ ಮಾಡೋದರ ಜೊತೆಗೆ ಇಡಿ ಸೆಂಟ್ರಲ್ ಅಂದ್ರೆ ಭಾರತದಲ್ಲಿ ಇರುವ ಯಾವುದೇ ಸ್ಕೂಲಿನಲ್ಲಿ ನೀವು ಶಿಕ್ಷಕರಾಗಿ ಕೆಲಸವನ್ನ ಮಾಡಬಹುದು। ಅದೇ ರೀತಿ ಈ ಸೆಂಟ್ರಲ್ ಗವರ್ನಮೆಂಟ್ ಇಂದ ಬರೋ ಕೆವಿಎಸ್ ಆಗಿರಬಹುದು, ಆದರ್ಶ ಸ್ಕೂಲ್ಸ್ ಆಗಿರಬಹುದು, ಎಸ್ ಎನ್ವಿಎಸ್ ಆಗಿರಬಹುದು, ಈ ಒಂದು ಶಾಲೆಗಳಲ್ಲಿ ನೀವು ಅಪ್ಲೈ ಮಾಡಬೇಕಪ್ಪ ಅಂತಂದ್ರೆ ನೀವು ಸೆಂಟ್ರಲ್ ಟಿಇಟಿ ಅನ್ನು ಕ್ಲಿಯರ್ ಮಾಡಿರಲೇಬೇಕು। ಅದೇ ರೀತಿ ನೀವು GPSTR ಗೆ ಅಪ್ಲೈ ಮಾಡಬೇಕಂದ್ರೆ ಕರ್ನಾಟಕ ಟಿಇಟಿ ಅಥವಾ ಸೆಂಟ್ರಲ್ ಟಿಇಟಿ ಎರಡರಲ್ಲಿ ಒಂದಾಗಿರಬೇಕು। ಸೋ ಈ ರೀತಿ ಇದಕ್ಕೆ ನಾವು ಹೋಲಿಸಿದ್ರೆ ನೀವು ಕರ್ನಾಟಕ ಟಿಇಟಿ ಪಾಸ್ ಆದ್ರೂ ಕೂಡ ಎಷ್ಟು ನಿಮಗೆ ಅವಕಾಶಗಳು ಸಿಗ್ತವೆ, ಅದೇ ರೀತಿ ಸೆಂಟ್ರಲ್ ಟಿಇಟಿ ಅನ್ನು ಪಾಸ್ ಆದ್ರೂ ಕೂಡ ಇದಕ್ಕಿಂತ ಹೆಚ್ಚಿನ ಅವಕಾಶಗಳು ನಿಮಗೆ ಸಿಗ್ತವೆ। ಅದಕ್ಕೆ ನೀವು ಇವಾಗಿಂದ ಸೆಂಟ್ರಲ್ ಟಿಇಟಿ ಗೆ ಕೂಡ ಪ್ರಿಪರೇಷನ್ ಅನ್ನು ಆರಂಭ ಮಾಡಬಹುದು।
ಅದೇ ರೀತಿ ಫ್ರೆಂಡ್ಸ್, ಎಲ್ಲರೂ ಕೂಡ ಕರ್ನಾಟಕ ಟಿ ಇ ಟಿಗಾಗಿ ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದಾರೆ, ಎಲ್ರಿಗೂ ಆಲ್ ದ ಬೆಸ್ಟ್ ಹೇಳ್ತಾ ಇದ್ದೀನಿ. ಅದೇ ರೀತಿ ಹಲವಾರು ವಿದ್ಯಾರ್ಥಿಗಳು ನಮ್ಮ ಗ್ಲೋಬಲ್ ಆನ್ಲೈನ್ ಕನ್ನಡ ಚಾನಲನ್ನು ಕೂಡ ಜಾಯ್ನ್ ಆಗಿ ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಆಗಿದ್ದರು, ವೀಡಿಯೋ ಲೆಕ್ಚರ್ಸನ್ನು ನೋಡಿದ್ರು, ಸೊ ಈ ರೀತಿ ಪ್ರಿಪ್ರೇಷನನ್ನು ಮಾಡಿದ್ರು. ಸೊ ಅವ್ರಿಗೂ ಎಲ್ರಿಗೂ ಕೂಡ ನಾನು ಆಲ್ ದ ಬೆಸ್ಟನ್ನು ಹೇಳ್ತೀನಿ. ಅದೇ ರೀತಿ ನೀವೇನಾದರೂ ಕರ್ನಾಟಕ ಟಿ ಇ ಟಿ ಆಗಿರ್ಬೋದು, ಸೆಂಟ್ರಲ್ ಟಿ ಇ ಟಿ ಆಗಿರ್ಬೋದು, ಕರ್ನಾಟಕ ಸೆಟ್ ಎಕ್ಸಾಮ್ ಆಗಿರ್ಬೋದು, ಈ ಥರ ಯಾವುದೇ ಟೀಚಿಂಗ್ ಎಕ್ಸಾಮ್ಸ್ಗಳಿಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ ನೀವು ಕೂಡಲೇ ಗ್ಲೋಬಲ್ ಆನ್ಲೈನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದೇ ರೀತಿ ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಸೇರ್ಕೊಳ್ಬೋದು. ಗ್ಲೋಬಲ್ ಆನ್ಲೈನ್ ಕನ್ನಡ ಅಂತ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಮಾಡಲಾಗಿದೆ. ಸೊ ಅದರಲ್ಲಿ ಕೂಡ ನೀವು ಸೇರಿಕೊಂಡ್ರೆ ಮುಂದೆ ಬರುವ ಎಲ್ಲ ಎಕ್ಸಾಮಿನೇಷನ್ ಮಾಹಿತಿ ಆಗಿರ್ಬೋದು ಮತ್ತು ಸ್ಟಡಿ ಮಟೀರಿಯಲ್ ಆಗಿರ್ಬೋದು ಇತ್ಯಾದಿಯನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ. ಸೊ ಇಲ್ಲಿ ವಾಟ್ಸಪ್ ನಂಬರನ್ನು ಕೂಡ ಕೊಟ್ಟಿದ್ದೀವಿ, ನೀವು ವಾಟ್ಸಪ್ನಲ್ಲಿಯೂ ಕೂಡ ನಮಗೆ ಜಾಯಿನ್ ಮೆಸೇಜನ್ನು ಮಾಡ್ಬೋದು, ನಮಗೆ ಕಾಲ್ ಮಾಡಿಯೂ ಕೂಡ ನೀವು ಯಾವುದೇ ಮಾಹಿತಿಯನ್ನು ಕೇಳ್ಬೋದು. ನಮ್ಮಲ್ಲಿರುವ ಜ್ಞಾನವನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಲು ನಮಗೆ ತುಂಬಾ ಖುಷಿ ಅನಿಸುತ್ತೆ. ಎಸ್, ಐ ವಿಶ್ ಆಲ್ ದ ಬೆಸ್ಟ್ ಟು ಆಲ್. ಥ್ಯಾಂಕ್ ಯು.